ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ KK ಡ್ರಾಮಾಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ. ಕೊಡ್ಲಿಲ್ಲ, ಗುಡ್ಡೆ ಆಗಿದ್ರೆ ಕೈ ಹಿಡಿದು ತಿರುಗಾಕ್ ಬರ್ತಿತ್ತು. ದರಿದ್ರ ನನ್ನ ಮಗಳು ಕ್ಯೂಡ್ಲು ಒಟ್ಟಿ ಹೇಳಿದ್ದು ಕೇಳಂಗಿಲ್ಲ, ಸುಮ್ಮ ಕುಂದ್ರೋದು ಇಲ್ಲ. ದಿವಸ ಒಂದು ಜಗಳ ಬಗೆಹರಿಸ ಸಾಕಾಗೈತೆ ನೋಡ್ರಿ. ಜಲ್ದಿ ಮದುವೆ ಮಾಡಿ ಕೊಡ್ಬೇಕಂದ್ರೆ ದೊಡ್ಡ ಮನಸ್ಸು ಮಾಡಿ ಯಾರು ಮುಂದೆ ಬರವಲ್ರು. ಹಿಂಗಾದ್ರೂ ವರ ಎಲ್ಲಿ ಹುಡುಕ್ಲಿ ಓ ಮಾರಾಯ ಈಕಿಗೆ ಕರ್ಮಪ್ಪ. ಇಡ್ಲಿ ರೀ ಇಡ್ಲಿ, ಮಲ್ಗೆ ಇಡ್ಲಿ, ತಟ್ಟೆ ಇಡ್ಲಿ ರೀ ಇಡ್ಲಿ. ಇವ ಬಂದಲ್ರಿ ನಮ್ಮ ಭಾವಿ ಅಳಿಯ ದೇವರು. ಇಡ್ಲಿ ಎಂಕೆ ನೋಡಕ್ ಚಂದ ಅದನ್ರಿ ಮಗ. ಹಿಂದೆ ಮುಂದೆ ತಿಳ್ಕೊಂಡು ಇವನಿಗೆ ಗಂಟು ಹಾಕಿದ್ರಾತು. ಬಾರ್ಲೆ ಮಗನ. ನಾಲ್ಕು ಮಂದಿ ಬರ್ರಿ ತಿನ್ನೋಡ್ರಿ ಇಡ್ಲಿ. ಹೆಂಗೈತಿ ರವ ಇಡ್ಲಿ, ರವ ಇಡ್ಲಿ ಇಡ್ಲಿ ಬಾಯಾಗ ಇಟ್ರೆ ಕರಗತ್ತ ನೋಡ್ರಿ. ಇಡ್ಲಿ ಜೊತೆ ಚಟ್ನಿ ಫ್ರೀ ರೀ. ಇಡ್ಲಿ ಜೊತೆ ಚಟ್ನಿ ಉಚಿತ, 2 ಇಡ್ಲಿ ಖಚಿತ. ನಿನ್ನ ಇಡ್ಲಿ ತಿಂದ ಅವನ್ ಸಾವು ನಿಶ್ಚಿತ. ಹಂಗ ಆಯ್ತು. ಮತ್ತೆಂತ ನಮಸ್ಕಾರ ರೀ, ಜಗಳ ಗಂಟ ಮಗಳು ತಂದೆ ಹಾಳೆಗೆ ಇಟ್ಕೊಡ್ಲೆ ಇಡ್ಲಿನ. ಆಮೇಲೆ ಇಡಾಕಂತಿ ಯಾವ್ದೋ ಊರಂದಲ್ಲಿ ನಿಂದು. ನಮ್ದು ಗುದ್ದಾಳ ಗುದ್ದಬೇಕಾ? ಒಮ್ಮೆ ಗುದ್ದಿಸ್ಕೊಂಡಿದ್ದ ರಗಡಾಗೈತಿ ನನಗೆ. ಹೌದು, ನಿಮ್ ಕುಲ ಯಾವ್ದ್ಲೇ ತಮ್ಮ? ಕುಲ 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 ಕುಲವೆಂದು ಹೊಡೆದಾಡದಿರಿ. ಸಾಕ್ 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 ಸಾಕು. ಮುಂದೆ ನೀ ಏನ್ ಹೇಳ್ತಿ ಅಂತ ಗೊತ್ತಾತ್ ನನಗ. ಆದ್ರ ಜಾತಿ ಯಾವುದು ಅಂತ ಕೇಳ್ಬೇಕಾಗತ್ತ. ಜಾತಿ ವಿಜಾತಿ ಏನ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಅಂತ ದೊಡ್ಡವ್ರು ಹೇಳಿಲ್ಲ ಅಮ್ರಪ್ಪ. ಬಾಳ ಮುಂದೆ ಹೋದಪ್ಪ ನೀನು. ಹಿಂದುಳಿಯೋ ಮಗನ ಅಲ್ಲೋ ನಾನು. ಆದ್ರೆ ನಿಮ್ಮೂರ ಹಿಂದುಳಿದ ನೋಡ. ಯಾಕ? ತಿನ್ನವ್ರು ಇರ್ಲಾರ್ದಕ್ಕ ಏನು ಇಡ್ಲಿ ಚಟ್ನಿ ಹುಚ್ಚ ಸೈಕಲ್ ಮ್ಯಾಗ ಅಡ್ಡಾಡಿ ಮಾರಿದ್ರು ತಿಂತವ್ರು. ಹುಚ್ಚ ಮತ್ತ ಮನ್ಯಾಗ ಮಕ್ಕೊಂಡ್ರ ತಿಂತಾರ. ಹಂಗಲ್ಲಲಿ, ಅಂಗಡಿಯಾಗಿಟ್ಟು ಮಾರಬೇಕು. ಅಂಗಡಿಲ್ಲ ನಂದು, ಯಾರು ತಿನ್ಲಿಲ್ಲಪ್ಪ, ಅದಕ್ಕೆ ಹಿಂಗ್ ತಂದೇನೆ. ಏನ್ ಮಾಡ್ತೀಯ ಅಂಕೋ, ನಮ್ಮ ದೇಶದ ಕೆಲವೊಂದು ಪದ್ಧತಿಗಳು ಸರಿ ಇಲ್ಲಪ್ಪ. ಈಗ ನೋಡು, ಹಾಲು ಮಾರವ ಬೆಳಿಗ್ಗೆ ಎದ್ದು ಮನೆಗೆ ಹೋಗಿ ಹಾಲು ಹಾಕ್ತಾನ. ಜನ ಜಲ್ದಿ ತಗೊಳ್ಳೋದಿಲ್ಲ. ಸರಾಯಿ ಮಾರವ್ ಜಂಗಲ್ದಾಗ ಕುಂತಿರ್ಲಿ, ಅಲ್ಲೇ ಹೋಗಿ ಕುಡ್ದು ಬರ್ತಾರ ನೋಡ್ಲಿ. ಅದು ಹಾಲ್ ಮಾರೋಂಗ್ ಶಾಪ, ಸಾರಾಯಿ ಮಾರೋಂಗ್ ವರ ದೇವ್ರು ಕೊಟ್ಟಿದ್ದ ಐತು. ಹಂಗ್ಲೆ ಒಂದ್ಸಲ ದೇವ್ರು ಭಿಕ್ಷಕನ ವೇಷದಾಗ ಭೂಮಿಗೆ ಬಂದಂತ. ಬಂದ್ ಹಾಲ್ ಮಾರೋನ್ ಮನೆ ಮುಂದೋಗಿ ಭವತಿ ಭಿಕ್ಷಾನ್ ದೇಹಿ ಅಂದಾನ. ಹಾಲ್ ಮಾರೋನ್ ಏಂತಿ ದೇವ್ರಿಗೆ ನೀರ್ ಹಾಲು ಕೊಟ್ಟಾಳ, ದೇವ್ರಿಗೆ ಸಿಟ್ಟು ಬಂದ್ಬಿಟ್ಟೈತಿ. ನಾ ದೇವ್ರಿಗೆ ನನಗ ನೀರ್ ಹಾಲು ಕೊಟ್ಟಾಳ, ಇವ್ರೆಲ್ಲಾರ ಮನೆಗೂ ಅಡ್ಡಾಡಿ ಹಾಲು ಹಾಕುವಂಗಾಗ್ಲಿ ಅಂತ ಶಾಪ ಕೊಟ್ಟಾನ. ಮುಂದೆ ಸಾರಾಯಿ ಮಾರೋನ್ ಮನೆಗೆ ಬಂದಾನ. ಅಲ್ಲಿ ಸೆರೆ ಮಾರೋನ್ ಏಂತಿ ದೇವರಿಗೆ ಒರಿಜಿನಲ್ ಚಾಯ್ಸ್ ಕೊಟ್ಬಿಟ್ಟ. ಚಾಯ್ಸ್ ಹೊಡೆದ ಗುಂಗನ್ಯಾಗ ದೇವ್ರು, ಆಹಾ ನನ್ನ ನೀ ಸ್ವರ್ಗದಾಗ ತೇಲಿಸಿ ಅವ್ವ, ನೀ ಇದ್ದಲ್ಲೇ ಎಲ್ಲಾರು ಬಂದು ಕುಡಿವಂಗಾಗ್ಲಿ ಅಂತ ವರ ಕೊಟ್ಟು ಹೋದ್ನಂತ. ಅದಕ್ಕೆ ಹಿಂಗಾಗೈತಿ ಇದು. ಎಂತ ಚಂದ ಇಡ್ಲಿ ಚಟ್ನಿ ಮಾಡಿದ್ರೆ ಯಾರು ತಿನ್ನೋದಿಲ್ಲ. ಆ ಪಾನಿಪುರಿ ಅಂಗಡಿ ಅವ ಎಲ್ಲಿ ಕೆರ್ಕೊಂಡಿರ್ತಾನೋ ಏನು ಅವಾಗ ಗೊತ್ತಿರೋದಿಲ್ಲ. ಅದೇ ಕೈ ಅದ್ರಾಗ ಆಡಿಸ್ಕೊಟ್ಬಿಟ್ರಿ ಹುಡುಗಿಯರು, ಓ ಭಯ್ಯ ಕ್ಯಾ ತೀರ ಗೋಲ್ಗುಪ್ಪ. ಓ ಅಲ್ಲೇ ಸ್ವಲ್ಪ ಉಪ್ಪು ಜಾಸ್ತಿ ಇರ್ತೈತಲ್ಲ. ಹುಚ್ಚ ನನ್ನ ಮಗನ, ನಿಂದ ಯಾಕೆ ವ್ಯಾಪಾರ ಆಗೋಲ್ತಂದ್ರೆ ಅವ್ನು ಹೇಳಕತ್ತಾನ ಮಗ. ಯಾಕೆ ಗೊತ್ತಿಲ್ಲ ನೋಡ. ಇದೆ ಇಲ್ಲಿ ಒಂದು ಸಮಸ್ಯೆ ಇದೆ. ಇವ ಏನ್ ಆಪ್ತ ಮಿತ್ರದ ಆಚಾರ್ಯ ಆದ್ನಲ್ಲ ಒಮ್ಮೆ. ಎಂಕು ನನಗನ್ಸುತ್ತ ಭಾಳ ಮಾಡಿ ಯಾರ ಮಾಡಿಸ್ಯಾರ ನೋಡ್ಲಿ. ಮಾಡ್ಸ್ಯಾರ? ಏನು ಮಾಟ? ಯಾರಿಗೆ? ನಿನ್ನ ಇಡ್ಲಿಗೆ ನಿನ್ನ ಹೆಂಡತಿ ಕೂಡ ಮಾಡ್ಸ್ಯಾರ. ಇಡ್ಲಿಗೆ ಮಾಡ್ಸ್ಯಾರ ಒಪ್ತೀನಿ, ಹೆಂಡತಿಗೆ ಯಾಕೆ ಮಾಡಿಸ್ತಾರ? ಇಲ್ಲೇ ದಾರಿ ತಪ್ಪಿ ಮಗನ ನೀನು. ವಯಸ್ಸಿನ ಹುಡುಗರು ಕೊಳ್ಳಾಗ ತಾಯಿ ಯಾಕೆ ಕಟ್ಕೊಂಡು ಅಡ್ಡಾಡ್ತಾರ ಹೇಳು? ದೇವ್ ಬಡ್ಕೋಬಾರ್ದು ಅಂತ. ಅಲ್ಲ ತಮ್ಮ, ಚಂದನ ಹುಡುಗಿಯರು ನಮಗ ಸಿಗಲಿ ಅಂತ. ನಿನ್ನ ಹೆಂಡತಿ ನೋಡಕ್ ಚಂದ ಇರ್ಬೇಕು. ಮದುವೆಕ್ಕಿಂತ ಮೊದಲ ಯಾವ ಅಪ್ಲಿಕೇಶನ್ ಹಾಕ್ಯಾನ ಅದು ಈಗ ತಟ್ಟದ್ ನೋಡ್ಲಿ. ಹೋಗೋ, ನಮ್ದು ಇನ್ನೂ ಮದುವೆ ಇಲ್ಲ, ಹೆಂಡ್ರಿಲ್ಲ. ನೀ ಏನು ಹೆಂಡ್ತಿ ಗಿಣ್ತಿ ಅಂತೀಯ? ತಗೋ ಅವ್ನು ತಗೋ, ಅದ್ರಲ್ಲಿ ಹೊಡಿ. ಕಳ್ಳ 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 ಅಂತ. ನನಗೆ ಗೊತ್ತಿತ್ತು ಎಂಕು ನೀನು ಮದುವೆ ಆಗಿಲ್ಲ ಅಂತ. ಮತ್ತೆ ಕೇಳಿದಿ? ಮಗಳು ಕೊಡ್ಬೇಕಲ್ಲಪ್ಪ ಅದಕ್ಕ. ಏನೋ ಅಂತಂಗಾತು. ಎಂಕು ನಿನ್ನ ವಯಸ್ಸಿನ ಹುಡುಗರು ನಮ್ಮ ಊರಾಗ 3 ಹಡ್ದಾರ. ನೀ ಇನ್ನೂ ಹಂಗ ಅಡ್ಡಾಡಕತ್ತೀಯಲ್ಲ. ನನ್ನ ವಯಸ್ಸಿನ ಹುಡುಗರು 3 ಹಡದ್ರ? ಖರೇಪ್ಪ. ಅಂದ್ರೆ ನಿಮ್ಮ ಊರಾಗ ಗಂಡಸರಿ ಬಸರಾಕಾರ ಇಲ್ಲಿಗೆ ತಂದು ಹಚ್ಚಿದೆ ಅದನ್ನ. ಹಂಗಲ್ಲೇ ಒಂಟಿ ಜೀವನ ಚಲೋ ಅಲ್ಲ, ದೌಡ್ ಜಂಟಿ ಆಗು ಅಂದೆ. ನನಗೆಲ್ಲ ಮದುವೆ ಆಗೋ ಆಸೆ ಆಯ್ತು ಅಮ್ರಪ್ಪ. ಆದ್ರೆ ನನಗೆ ಹೆಣ್ಣು ಕೊಡೋರು ಇಲ್ಲ, ಹೆಣ್ಣು ನೋಡೋರು ಇಲ್ಲ. ಮೇ ಬೇವರ್ಸಿಕ ಬೇಟ. ನೀ ಹೂ ಅಂದ್ರೆ ನಾನು ನೋಡ್ಲೇನ್? ಅಂದ್ರೆ ನೀ ಏಜೆಂಟನ್? ಇವ ಯಾವ್ಲೆ ಸೀದಾ ಗೋವಾಕ ಒಯ್ದಲ್ಲ ನನ್ನ. ಇದಲ್ಲೇ ವರ್ಕ ಕನ್ಯಾಕುರ ನೋಡ್ತೀನ. ಓ ನೀ ಮದ್ವಿ ಬ್ರೋಕರ್. ನೋಡಪ್ಪ, ಹುಡುಗಿ ಮಾತ್ರ ಚಲೋ ಇರ್ಬೇಕ. ಓ ಹಂಗ ಕೈ ತೊಳೆದು ಮುಟ್ಟುವಂಗಿರ್ಬೇಕು, ಮತ್ ಮುಟ್ಟಿದ ಮ್ಯಾಗ ತೊಳ್ಕೊಳ್ಳುವಂಗಿರ್ಬಾರ್ದು. ನನಗೆ ಹೇಳಿ ಇಲ್ಲ, ಮುಟ್ಟಿ ನೋಡ್ಕೊಳ್ಳುವಂಥದ್ದ ಮಾಡ. ಹೌದಾ? ಸರಿಯೋ, ನನ್ನ ಮಗಳು ಬಂದ್ಲು. ಇಲ್ಲ, ನನ್ನ ಮಗಳು. ಮಗನ ನಿನ್ನ ಮಗಳ.
ಹಲ್ಸಕತ್ತೈತಿ ದೌಡ್ ಬಂದ್ರಿ ಇಲ್ಲಿ ಏನ್ ಮಾಡಕತ್ತಿ ಯವ್ವ ತಿಂಗಳದಾಗ ಒಮ್ಮೆರ ಬಿಸಿ ತಿನಿಸು MTR ಪುಳಿಯೋಗ್ರೆ ಅದನ್ನ ತಿಂದ್ರೆ ಮುಂಜಾನೆ ಎದ್ದು ಪೊಳೊಳೊಳೊಳು ಅಂತ ಹತ್ತೆ ಬಿಡ್ತತ್ ನೋಡಿ. ಬಾ ಬಾ ನಡಿ. ಇವ್ರೆಲ್ಲ ಅದ್ರಲ್ಲ ನಮಸ್ಕಾರ ರೀ ಎಗ್ ರೈಸ್ ಮಾವಾರ ಮಾವರ ಬರಬರ್ರಿ ಊಟನ ಜಡದಲ್ಲೋ ಕಿವುಡಿ. ಎಂಕು ಈಗ ನನ್ನ ತಲೆಯಾಗ ಒಂದು ವಿಚಾರ ಬಂತು. ಏನ್ ಬಂತು? ಸುಮ್ಮನೆ ಅಲ್ಲಿ ಇಲ್ಲಿ ಯಾಕಂದ್ರೆ ನೋಡೋದಪ್ಪ, ದೊಡ್ಡ ಮನಸ್ಸು ಮಾಡಿ ಮಗಳನ್ನ ಕೊಡ್ತೀನಿ, ಮದುವೆ ಮಾಡ್ಕೋ ಹೋಗ್. ನಕ್ಕೋರೇ ಬಾಬಾ ನಕ್ಕೋ. ಯಪ್ಪ ಇದನ್ನ ಮದುವೆ ಆಗ್ಬಿಟ್ರು ಬದ್ರಿ ಸಾಯುದು. ಯಪ್ಪ ಕೇಳ್ದನ ಇಷ್ಟು ಹೊಯ್ಕೊಂಡ್ರು ವ್ಯಾಪಾರ ಆಗವಲ್ದು, ಇನ್ನು 3 ದಿವಸಕ್ಕ ಉರ್ಲಾಕೊಂಡು ಸಾಯ್ತಾನಂತ. ಸಾಯುವುದಲ್ಲವ, ಸುಮ್ಮನೆ ಇರ್ತೀಯ. ನೀ ಸುಮ್ನಿದ್ರು ನಾ ಸುಮ್ನಿರಂಗಿಲ್ಲ. ಸಾಯೋರ್ನ ಬದುಕಿಸ್ಬೇಕಾದದ್ದು ನಮ್ಮ ಧರ್ಮ. ನಿಮಗ ಭೇಟಿ ಆಗಿದ್ದು ನನ್ನ ಕರ್ಮ. ಏಯ್ ಬಡ್ಕೋ ಬೇಡ, ಧರ್ಮದ ಗೆರೆ ಎಳಕ್ತಾವ. ನೀವ್ ಒಳಗ್ ಸಕ ನಿಂತೀರಿ. ಹೌದೌದು. ಎಂಕು ನನ್ನ ಮಗಳ ಮದುವೆ ಆದ ಅಂದ್ರೆ ನೀನು ರಾಜ ರಾಜ ಮೆರೆದಂಗ್ ಮೆರಿತಿದಿ. ರಾಜ ಆಗುದಿಲ್ಲ, ಕೊತ್ತಂಬರಿ ಬೀಜ ಹಾಕಿ. ಏ ಬಿಡ, ಕೊತ್ತಂಬರಿ ಬೀಜದಾಗ ಯಾರು ಇಡ್ಲಿ ಮಾಡ್ತಾರ? ಕಿಸಬಾಯಿ ಏ ತೆರಬಾಯಿ, ಅವ ಇಡ್ಲಿ ಸುದ್ದಿ ಮಾತಾಡಕತ್ತ. ನಾನು ಯಪ್ಪ ಬೀಜದ ಇಡ್ಲಿ ತಿನ್ನಬೇಡ. ಮುಚ್ಚ ಬಾಯಿ, ಇಡ್ಲಿ ಅಲ್ಲವ ಮದುವೆ. ಹೌದಪ್ಪ, ಪಾಪ ಇವನು ಹೆಂಡತಿ ಮದುವೆ ಹಂದರದಾಗ ಸತ್ಲಂತ. ಮದುವೆ ಇಲ್ಲ ಏನಿಲ್ಲ, ಇರ್ಲಾರ್ದ ಹೇಳ್ತೀನಿ ಕೊಂದ್ಲಲ್ಲೋ. ವಯಸ್ಸನ್ನು ಸಣ್ಣದೈತಿ, ಸೆಕೆಂಡ್ ಹ್ಯಾಂಡ್ ಆಗವಲ್ದ ಯಾಕ? ಇವನಿಗೊಂದು ನೋಡಿ ಮಾಡು. ಅಲ್ಲಿ ಯಾಕೆ ನೋಡ್ತೇವ? ಬ್ಯಾಟಿ ಬಲಿಗೆ ಬಿದ್ದೈತಿ, ಗುಂಡ್ ಹಾರಿಸೋದು ಒಂದ ಬಾಕಿ ಐತಿ. ನಿನಗ ಕಟ್ತಿ ಗುಂಡ್ ಹಾರಿಸಿ ಸಾಯ್ ಹೊಡಿತಿ ಅವನ್ನ. ಅವ ಏನು ಮಾಡ್ಯ ನಿನಗೆ ಹಂಗ? ಅಯ್ಯೋ ಕೊಲ್ತಾರೋ ಯಪ್ಪ, ಇವ್ರು ಕೊಲ್ತಾರ ನನ್ನ. ಹುಚ್ಚಪ್ಪಜ್ಜ ಎಲ್ಲದಿ, ನೀನಾರ ಬಂದು ಕಾಪಾಡೋ ಯಪ್ಪ. ಹುಚ್ಚಪ್ಪಜ್ಜ ಯಾರ್ಲಿ ಅವ್ರು ನಮ್ಮೂರಾಗ? ಅಜ್ಜ ಈ ಊರ ಬಲ್ಲ ಅಂತ ಕಾಣಿಸುತ್ತಂಬ್ರಿ ಅಪ್ಪ. ಯಾರೋ ಏನೋ ನನಗೂ ಗೊತ್ತಿಲ್ಲ. ನನ್ನ ಅಂಗಡಿ ಕಟ್ಟಿ ಮುಂದೆ ಮಲ್ಕೊಂಡಿರ್ತಾನೆ. ಅಮೃತ ಹಳಸಿದ್ದು ಅಮೃತ ಆಕತಿ ಅಂತಿರ್ತಾನ. ಅವನ್ನ ಏನಾದರೂ ಹುಚ್ಚ ಅಂತ ಜರದು ಅಲಕ್ಷ್ಯತನ ಮಾಡಿದ್ರೆ ಬಾಳಿಗೆ ಮುಳ್ಳಾಕ್ಕನ. ಭಕ್ತಿಯಿಂದ ಕೈ ಮುಗಿದ್ರೆ ಬಾಳಿಗೆ ಬೆಲ್ಲನೂ ಹಾಕನ. ನೋಡು, ನೆನ್ಸುದ್ರಾಗ ಅಜ್ಜ ಇಲ್ಲೇ ಬಂದ ನೋಡು. ಯಾಕ್ ಮಾಡುತ್ತಿದ್ದೀನಿ ಒಣ ಚಿಂತಿ, ಯಾಕ್ ಮಾಡುತ್ತಿದ್ದೀನಿ ಒಣ ಚಿಂತಿ, ನಿನಗ ಬಡ್ಕೊಂಡದೋ ಮಾಯದ ಭ್ರಾಂತಿ. ಅದಕ್ಕ ಜೋತುಕೊಂಡು ನೀ ಕುಂತಿ ನಾಳಿ, ಯಮ ಕೇಳಿದರ ಏನಂತಿ. ಯಾಕ್ ಮಾಡುತ್ತಿದ್ದೀನಿ ಒಣ ಚಿಂತಿ, ನಿನಗ ಬಡುಕೊಂಡದೋ ಮಾಯದ ಭ್ರಾಂತಿ, ನಿನಗ ಬಡುಕೊಂಡದೋ ಮಾಯದ ಭ್ರಾಂತಿ. ಯಜ್ಜ, ನೀವು ಯಾರು ಏನು ಅಂತ ನನಗೆ ಗೊತ್ತಿಲ್ರಿ ಅಪ್ಪ. ಗೊತ್ತಿಲ್ದಂಗ ಇದ್ದು ಗೆದ್ದು ಹೋಗ್ಬೇಕು, ಇದಾ ಬುದ್ಧಿವಂತರ ಲಕ್ಷಣ. ಯಜ್ಜ, ಬಾಳಿನ್ಯಾಗ ಬಡತನ, ಕಿವುಡಿ ಮಗಳು, ಇಷ್ಟೆಲ್ಲ ಕಷ್ಟ ಯಾಕೆಜ್ಜ? ಅರಿವಿನಾಗಿದ್ದೆ ಅಂದ್ರ ಹರಿತದ, ಮರತಿ ಅಂದ್ರ ಹಂಗ ಉಳಿತದ. ಆದ್ರೂ ಯಜ್ಜ, ಮಗಳ ಮದುವೆ ಚಿಂತಿ ಮನಸ್ಸಿನ್ಯಾಗ ಗೂಡು ಮಾಡೈತಿ. ಬಂದಿಲ್ಲ, ಬ್ರಹ್ಮನ ಎಣಿಕೆ ಒಳಗ ನಿನ್ನ ಮಗಳು ಪಾಳೆ ಬಂದಿಲ್ಲ. ಆದ್ರೆ ಇನ್ನು ತಡ ಇಲ್ಲ. ಯಜ್ಜ, ಮತ್ತೆ ನನ್ನ ಹಣೆ ಬರ ಏನಪ್ಪ? ಚಂದ ಐತಪ್ಪ, ಬಾಳ ಚಂದ ಐತಿ. ಬಂದಿದ್ದೆಲ್ಲ ಒಳ್ಳೇದಕ್ಕ. ಅಜ್ಜರ ನಂದು ಒಂದಿಟ್ಟು ಹೇಳ್ರಿ. ಹೇಳುದು ಮುಗ್ದೈತಿ, ನೀ ಕೇಳುವುದಷ್ಟ ಉಳಿದೈತಿ. ಆ ದೇವ್ರು ನಿನಗೆ ಒಳ್ಳೇದು ಮಾಡ್ತಾನ ತಾಯಿ. ಯಪ್ಪ, ಅಜ್ಜರು ಗೋಬಿ ಮಂಚೂರಿ ಕೊಡಿಸ್ತಾರಂತ, ತಿಂದು ಬರೋನೇನು ಹೋಗಿ. ಬರೀ ತಿನ್ನೋದ್ರದಾಗ ಏನೇನ ಮಳೆ ಹತ್ತದ ಬಾ, ತಿಂದು ಬರೋಣ. ಯಜ್ಜ, ನೀ ಎಲ್ಲ ಒಳ್ಳೇದಕ್ಕಂತೀಪ, ಆದ್ರೆ ಯಾಕೋ ಮನಸ್ಸ ಸ್ಥಿರದಾಗ ಉಳಿವಲ್ದು ಯಜ್ಜ, ಉಳಿವಲ್ದು. ಒಳ್ಳೇದಾಕೇತಪ್ಪ, ಆದ್ರೆ ಅದನ್ನ ಹಾಳು ಮಾಡಾಕ ಮನಸ್ಸೆಂಬ ಮಂಗ್ಯ ಸದಾ ಕುಣಿತಿರ್ತೈತಿ. ಆ ಮಂಗ್ಯನ ನಿನ್ನ ಹಿಡಿತದಾಗ ಇಟ್ಕೋ, ಎಲ್ಲ ಒಳ್ಳೇದಾಕೈತಿ. ಚಿಂತೆ ಮಾಡಬೇಡ. ಮನಸ್ಸು ಎಂಬೋ ಮಂಗ್ಯ, ಮನಸ್ಸು ಎಂಬೋ ಮಂಗ್ಯ, ಮನಸ್ಸು ಎಂಬೋ ಮಂಗ್ಯ, ಮನಸ್ಸು ಎಂಬೋ ಮಂಗ್ಯ. ಮರ ಹತ್ತಿ ಕುಣಿದಾಡ್ತೈತೆ, ಬಿಳಿಲ್ ಹಿಡಿದು ಜೀಕಾಡ್ತೈತೆ, ಮನಸ್ಸು ಎಂಬೋ ಮಂಗ್ಯ, ಮನಸ್ಸು ಎಂಬೋ ಮಂಗ್ಯ. ಮಂಗ್ಯ ಮಂಗ್ಯ
ಯಪ್ಪ ಏನಂತ ಹೋದ್ರು ಅಜ್ಜವ್ರು ಎಲ್ಲ ಒಳ್ಳೇದಾಗತ್ತ ಮದುವೆ ಆಗತ್ತ ಅಂತ ಹೇಳ್ಯಾರ. ನಿನಗೆ ಬುದ್ಧಿ ಐತಿಲ್ಲ? ಯಾಕ ಮಗಳು ಮದುವೆ ಸುದ್ದಿ ಕೇಳೋದ್ ಬಿಟ್ಟು ನೀನ ಮದುವೆ ಆಗಕ್ಕೆ ಹೊಂಟಿಯ? ಬೇಕಯ್ಯ ವಯಸ್ಸಿನಾಗ ನಾವು ನನಗೆ ಒಂದು ಮದುವೆಯಾಗಿ ನಿನ್ನ ಉದುರಿಸಿದ್ದ 7-11 ಆಗೈತಿ ನನಗ. ಈ ಕರ್ಮಕ್ ಮತ್ತೊಂದು ಮದುವೆ ಮತ್ತೊಂದು ಅಕ್ಕಿಯ 5 ಮಾಡ 5 ಯಾಕ 4 ಮಂದಿ ಹೊರಾಕ ಒಬ್ಬಾಕಿ ಹೊಯ್ಕೊಳ್ಳಾಕ ತಿಳಿತೇವ ಈಕಿ ಉಡಿ ಬಣ್ಣ. ನೀ ಒಂದು ಮಾತಾಡ್ರಾಕಿ 8 ತಿಳ್ಕೊಂತಾಳಕಿ ನಾ ಮದ್ವೆ ಆಗ್ಲೆ. ಎಂಕು ಕಿವಿ ಕೇಳಂಗಿಲ್ಲ ಅನ್ನೋದೊಂದು ಬಿಟ್ರೆ ಉಳಿದಿದ್ದೇನು ಕೊರತೆ ಇಲ್ಲಪ್ಪ. 3 ಎಕರೆ ಹೊಲ ಐತಿ, ಬೆಳ್ಳಿ ಬಂಗಾರ ಎಲ್ಲ ನಿನಗ ಕೊಡ್ತೀನಿ. ಸೊಮ್ಮ ಮದುವೆ ಆಗ. ಅಮ್ರಪ್ಪ, ಯಾವ ಆಸೆಗೂ ಬಗ್ಗದ ಈ ಬಂಟನಿಗೆ ನಿನ್ನ ಹಣದ ಆಸೆಯನ್ನು ತೋರಿಸಲು ಬಂದಿರುವೆಯ? ಇದು ಪಾಯ್ಕಾನಿ ಹೊಕ್ಕ ಪುಂಡ ಹುಲಿ. ಶಬಾಷ್ ಯಪ್ಪ, ಚಂದ ಹಾಡು ಹೇಳಿದ್ನಲ್ಲ, ಮಸ್ತ್ ಹಾಡ್ದ ನೋಡು. ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಮಸ್ತ್ ಹಾಡ್ದ. ಯಾವುದು ಯಾವ್ದಂದಿನ? ಜೀವ ಜ್ಯೋತಿ ಜೀವ ಜ್ಯೋತಿ ನನ್ನ ಮಂಡಿಯಾಗೆ ಬಿಟ್ಟು ಹೋದೆ ಯಾವ ನೀತಿ. ಅವನು ಹೆಂಡ್ತಿ ನೆನಪಾಗ್ಯಾಳ ಅವನಿಗೆ. ಮದುವೆ ಹಂದರದಾಗ ಸತ್ಲಂತ ನೋಡಪ್ಪ. ಅಮರಪ್ಪ, ಅವಳ ಕಲ್ಪನೆ ಒಳಗನ್ನ ಆಗಲೇ ರಂಡಿ ಮುಂಡೆ ಆಗಿನೋ ಹೊಡೆದಲ್ಲಿ ಚಾನ್ಸ್. ಇನ್ನು ನಿನಗೂ ತಿಂಗಳ 1200 ರೂಪಾಯಿ ವಿಧವಾ ಮಾಸಾಸನ ಗ್ಯಾರಂಟಿನ. ಹೋಗ ಹೈದರಾಬಾದ್ಗೆ ಹೋಗಿ ಬದಲಾಗಿ ಬಂದ್ಬಿಟ್ರೆ ತಿಂಗಳ 2000 ಗೃಹಲಕ್ಷ್ಮಿ ಬರುತ್ತಲ್ಲೋ. ಎಲ್ಲಿ ಬೇಕಲ್ಲ ಅಡ್ಡಾಡಕ್ಕೆ ಬಸ್ ಫ್ರೀ ಐತಿ. ಆಧಾರ್ ಕಾರ್ಡ್ ತೋರಿಸೋದು ಹತ್ತೋದು. ಬಸ್ನಾಗ ಕುಂದ್ರಾಕ ಜಾಗ ಇಲ್ಲ ಅಂದ್ರೆ ತುರುಬ್ ಹಿಡಿದು ಒಬ್ರಿಗೊಬ್ರು ಹೊಡೆದಾಡೋದು. ಹೊಚ್ಚ ಅದನ್ನೆಲ್ಲ ಯಾಕೆ ಮಾಡ್ತಿದೆ? ನನ್ನ ಮಗಳ ಮದುವೆಯಾಗಿ ಆರಾಮ್ ಇದ್ದು ಬಿಡು. ಆರಾಮ್ ಇರೋದಿಲ್ಲ, ಆರಾಮ್ ತಪ್ಪುತ್ತೆ. ನೋಡಿ ಹೆಂಗೆ ಕೇಳತ್ತೆ, ಏನು ಕೇಳೋದಿಲ್ಲ ಬಿಡೋದಿಲ್ಲ. ಹಿಂಗೆ ಕಚ್ಚ ಕಿಚ್ಚನ ಬಾಯ್ತ್ಲಾಗ ನೀನೆ ನಾ ಹುಚ್ಚಿ ಬಿಡಿಸ್ತೀನಿ ಈಗ. ಎಂಕು ನನ್ನ ಮಗಳ ಕೈ ಹಿಡಿ, ನೀ ಸುಖ ಪಡಿ. ಆಕೆ ವಿಚಾರ ಬಿಡಿ, ಸೂಪು ಕುಡಿ. ಯಾಕ್ಲೇ ಎಂಕೆ ಮೈ ಮೇಗ್ ಬಿದ್ದು ಮಗಳು ಕೊಡ್ತೀನಿ ಅಂದಿದ್ದಕ್ಕೆ ಭಾಳ ಮಾತಾಡಕತ್ತಿಲ್ಲ ಮಗ. ಎಲ್ಲಿ ಬಿದ್ದು ಕೊಡ್ತೀನಂದ್ರು ಆಕೆ ಬೇಡ. ಇದ ಮಾತ ಅದೇ ಮಾತೆ. ನಂದು ಒಂದು ಮಾತು ಹೇಳ್ತೀನಿ ಕೇಳು. ಹೇಳು. ಒಂದಲ್ಲ ಒಂದು ದಿವಸ ನನ್ನ ಮಗಳು ನಿನಗ ಕೊಟ್ಟು ಮದುವೆ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಅಮರಪ್ಪನ ಅಲ್ಲ. ಶಬಾಷ್. ಅಮರಪ್ಪ, ಸನ್ಯಾಸಿಯಾಗಿ ಸಾಯ್ತೀನಿ ಹೊರತು ಈಕೆಗೆ ತಾಳಿ ಕಟ್ಟೋದಿಲ್ಲ. ಇದಕ್ಕೇನಾರು ತಾಳಿ ಕಟ್ಟಿದೆ ಇಡ್ಲಿ ಎಂಕುನ ಅಲ್ಲ. ನಿನ್ನ ಇಡ್ಲಿ ತಿಂದೆ ಅಂದ್ರೆ ನಾನು ಸೌಂದರ್ಯನೇ ಅಲ್ಲ. ಹಂಗ ಅಳಬೇಡ, ಮೆಟ್ಟು ತಗೊಂಡು ಹೊಡ್ಕೊರು. ಎಂತಾದು ಹುಟ್ಟಿಸಿಯೋ ನಾವಿಲ್ಲಿ ಮದುವೆ ಸುದ್ದಿ ಮಾತಾಡಿದ್ರೆ ಅದು ತಿನ್ನೋ ಸುದ್ದಿ ಮಾತಾಡುತ್ತಲ್ಲ, ಅದ್ರ ಹೆಣ ಎತ್ಲಿ ಅದು. ಹೆಂಗೆ ನಾವು ಸವಾಲ್ಗೆ ಸವಾಲ್ ಕಿವುಡಿ ಹಾಕಿದ ಸವಾಲ್. ನಿನ್ನ ದುರ್ಗವ್ ನುಂಗ್ಲಿ. ಅವ ಅನ್ನೋದಕ್ಕ ನೀ ಮಾತಾಡೋದಕ್ಕ ಎದಕ್ಕರ ಕಾಡ್ತಿದಿ? ಆಹಾ, ಎಷ್ಟು ಹೊಗಳ್ತೀಯಪ್ಪ ನನ್ನ. ಎಂತ ಖಗ್ರಾಸ ಚಂದ್ರಗ್ರಹಣ ದಿವಸ ಬಿಟ್ಟಿ ಬ್ಯಾಸರು ಕೂಡ್ಸ್ಯೋ. ಬಿಟ್ಟಿ ಬ್ಯಾಸರ ಕಲ್ಲಲೇ ಅಪ್ಪ, ನಿಷೇಧಾಗ ಹುಟ್ಟೈತಿ ಅವನಿದು. ಇದ್ರಾಗ ನಂದಿ ಏನಿಲ್ಲಲೇ, ಎಲ್ಲ ಮಂದಿದೆ. ಮಂದಿದಲ್ಲಲೇ ಮಗನ, ಎಲ್ಲ ಓಟಿ ಪ್ರಭಾವ. ಓಟಿಗೆ ಚಲೋ ಬ್ಯೂಟಿ ಏನೋ ಹುಟ್ಟೈತಿ, ಆದ್ರೆ ಇದ್ರ ಸ್ಪೀಕರೇ ಇಲ್ಲಲ್ಲೋ. ನಾನು ನಿಷೇಧಾಗ ಕುಂದ್ರಾಕ ಆಗ್ಲಾರ್ದ DJ ಹಚ್ಚಿದ್ದೆ, ಅದಕ್ಕಿದ್ರು ಬಂದಾಗ್ಯಾವ ನೋಡ್ಲಿ. ಬ್ಯೂಟಿ ಬೆಂಕಿ ಐತಿ, ಸ್ಪೀಕರ್ ಹೋಗೈತಿ. ಹಾಡು ಮುಗಿದು ಎಷ್ಟೊತ್ತಾತು ಆಕಿಗೆ. ಈಗ ಹರ್ಭಜನ ಸಿಂಗ್ ನೆನಪಾಗ್ಯಾನ. ಪುಣ್ಯ ಮಗನ ಯುವರಾಜ್ ಸಿಂಗ್ ಅನ್ನಕ್ಕೆ ಯಾವ ಸಿಂಗಗಳನ್ನ ನೆನಪು ಮಾಡ್ಕೋತ ಕುಂತ್ರ ಕೆಲಸ ಆಗುದಿಲ್ಲ. ಮನೆಗೆ ನಡಿ. ಅವಂದೆಲ್ಲ ಚಪಾರಪ್ಪ ಬಾ. ಲೇ ಅಂಕ್ಯ, ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಚಲವೆಲ್ಲದೆ ಎಲ್ಲರಿದ್ರು ನಾನು ಹೋಗಿ ಮನೆಗೆ ಓಡುವೆ. ನನ್ನಂತ ಹೆಣ್ಣಿಂದ ಸೋಲೋ ಕ್ಲಾಸಿ ನಿನಗೆ. ಮೂಗು ಮುರಿತಾಳ ನೋಡಕ್ಕೆ. ಹಳೆ ದೇವ್ರು ಯಾರು? ನಿನ್ನ ಹಳೆ ದೇವ್ರು ನೀನಲ್ಲಿ ಮನಿ ತೊಳಿಯ. ಮತ್ತೇನಪ್ಪ ನಿಂದು ಹೊಸ ಗತ್ತಿದು? ನನ್ನ ಮಗಳು ಮಾವ ಅಂದ್ಮ್ಯಾಗ ನೀ ನನ್ನ ಗಳಿಯನ. ಎಂಕೋ ನಿನಗೊಂದು ಮಾತು ಹೇಳ್ತೀನಿ ಕೇಳು. ಹೇಳು. ಊರ್ ತುಂಬಾ ಅಡ್ಡಾಡಿ ಇಡ್ಲಿ ಮಾರು, ಅಪ್ಪಿ ತಪ್ಪಿ ನನ್ನ ಮನೆಗೆ ಬರಬೇಡ. ಅಪ್ಪಿ ತಪ್ಪಿ ನಿನ್ನ ಮನೆಗೆ ಬಂದಿದ್ದ ಆದರೆ ಮಗನ ನಿನ್ನ ಮದುವೆ ಫಿಕ್ಸ. ಹಳೆ ದೇವ್ರು ನೋಡು ನೋಡು. ಎಂಕೋ ನನ್ನ ಮನೆಗೆ ಏನಾರ ಬಂದಿ ಗಚ್ಚ ಫಿಕ್ಸ. ಎಂಕೆ ಇಲ್ಲಿವರೆಗೂ ನಡೆದಿದ್ದಲ್ವೋ ಆಟ,
ಇನ್ನು ಮುಂದೆ ಶುರುವಾಗುತ್ತೆ ಅಸಲಿ ಆಟ. ಹಳೆ ದೇವ್ರು ನೋಡು ನೋಡು, ಹಳೆ ದೇವ್ರು ನೋಡು ನೋಡು. ಪಾಪ ತಂದೆ ಮಗಳಿಬ್ಬರಿಗೂ ಒಂದೊಂದು ಸುತ್ತು ಕಡಿಮೆ ಐತೆ ಅಂತ ಕಾಣತ್ತೆ ಇವರಿಗೆ. ಇವ ನನಗೇನು ಹೇಳಿದ, ಇಡೀ ಊರು ತುಂಬ ಅಡ್ಡಾಡು, ಇಡ್ಲಿ ಮಾರು, ಅಪ್ಪಿ ತಪ್ಪಿ ನನ್ನ ಮನೆಗೆ ಬರಬೇಡ, ಬಂದ್ರೆ ಮದುವೆ ಫಿಕ್ಸ್ ಅಂದ. ನನ್ನ ಕರ್ಮಕ್ಕೆ ಈ ಊರಾಗ ಇವ್ರ ಮನೆ ಎಲ್ಲೈತೆ ಅನ್ನೋದ ನೋಡಿಲ್ಲ. ಇಡ್ಲಿ ಮಾರೋ ಗಾತ್ರದಾಗ ಇವ್ರ ಮನೆಗೆ ಕಿವುಡಿ ನೆನೆಸ್ಕೊಂಡ್ರು ಹೆದರಿಕೆ ಆಕತಿ. ನಮ್ಮ ಊರಾಗ ನಮ್ಮ ಮಾವನ ಮಗಳು ಬೆಳ್ಳಕ್ಕಿದ್ದಂಗೆ ಅದಳ, ಹೆಂಗಾರ ಮಾಡಿ ಅಕ್ಕಿನ ಮದುವೆ ಆಗೋದು. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದೆ ಹೋದರೆ ಧ್ವನಿ ಮೆಲಕೂನ ಹಿಡಿವಾಕಿ, ನಾನೂರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿದಿ ನನ್ನಾಕಿ. ಇಡ್ಲಿ ಇಡ್ಲಿ